ನಾನು ಜೋಕ್ ಮಾಡ್ತಿಲ್ಲ, ನನ್ನ ಮಾತು ಕೇಳು. ನಿನ್ನ ಕೈ ಮುಗಿದು ಕೇಳ್ಕೊತೀನಿ ಪ್ಲೀಸ್. ದಯವಿಟ್ಟು ನನಗೆ ಮೂಡ್ ಆಫ್ ಮಾಡಬೇಡ. ದಯವಿಟ್ಟು ಇಲ್ಲಿಂದ ಹೊರಟೋಗು. ಕಾವೇರಿ ನಿನ್ನ ಮಾತಾಡ್ಸಲ್ಲ. ಈ ನಿನ್ನ ಮುಖ ಕಂಡ್ರೆ ಅಸಹ್ಯ ಪಟ್ಕೊಂಡು ವಾದ್ಯ ಮಾಡ್ಕೋತಾಳೆ. ನಿನ್ನ ಮುಲಾಜೆ ಇಲ್ಲದೆ ಕೆಲ್ಸದಿಂದ ಕಿತ್ತೆಸ್ಲು. ನಮ್ಮತ್ತೆ, ನನ್ನ ಹೆಂಡತಿ ಪೂರ್ಣಿ, ಇವ್ರುಗಳ ಕಣ್ಣಿಗೆ ಮಣ್ಣೆರ್ಚಿ ಅವ್ರುಗಳ ಅನುಕಂಪ ಗಿಟ್ಟಿಸ್ಕೊಂಡು ಕಾವೇರಿದ ಮದುವೆ ಆಗೋ ನಾಟಕ ಮಾಡಿದ್ ನೀನು. ಕೋಬ್ರಾ ಅಂತೋಳು ನಿನ್ನ ಪ್ರೀತಿಸಿ ಕ್ಷಮಿಸ್ ಮದುವೆ ಆಗ್ತಾಳೆ ಅಂತ ಅದೇಗೆ ಅಂದ್ಕೊಂಡೆ? ಕಾವೇರಿ ಮದುವೆ ಆಗ್ತಾ ಇರೋದು ನಿನ್ನ ಮೇಲಿನ ಪ್ರೀತಿಯಿಂದಲ್ಲ. ನೀನು ತಪ್ಪನೆಲ್ಲ ಕ್ಷಮಿಸಿ ನಿನಗೆ ಹೊಸ ಬಾಳು ಕೊಡ್ತಾ ಇರೋ ಅಶ್ವಿನಿ ದೇವತೆ ಮಹಾಲಕ್ಷ್ಮಿ ಅಂತ ನೀನು ಅಂದ್ಕೊಂಡಿದ್ರೆ ನಿನ್ನಂತ ಮುಟ್ಟಾಳ ಇನ್ನೊಬ್ಬ ಇಲ್ಲ. ಅವಳು ಗಿಣಿ ರೂಪದಲ್ಲಿರೋ ಮಾಯಾಂಗಿನಿ. ಸುಂದರ ಹೆಣ್ಣಿನ ಮುಖವಾಡ ಹಾಕೊಂಡಿರೋ ರಾಕ್ಷಸಿ ಕಣೋ. ಅತ್ತೆ ಪೂರ್ಣಿ ಇವ್ರುಗಳು ಚೆನ್ನಾಗಿರ್ಬೇಕು, ಮನೆ ಕೆಟ್ಟ ಹೆಸರು ಬರಬಾರ್ದು ಅಂತ ಅವಳೇ ನೀನು ಒಪ್ಕೊಂಡಿಲ್ಲ. ಅದಕ್ಕೆಲ್ಲ ಕ್ಯಾರೆ ಅನ್ನೋಳು ಅಲ್ಲ ಕಾವೇರಿ. ಅವಳು ಮದುವೆ ಆಗ್ತಿರೋದು ನಿನ್ನ ಬಲಿ ತಗೊಂಡ. ಕೋಬ್ರಾ, ನೀನು ಅವಳು ಜ್ವಾಲೆಗೆ ಸಿಕ್ಕಿ ಸುಟ್ಟು ಭಸ್ಮ ಆಗೋಕ್ಕೆ ಹಾತೊರಿತಾ ಇರೋ ಯಕಶ್ಚಿತ್ ಹುಳು ಕಣ. ಕೋಬ್ರಾ, ಇದು ನಿನ್ನ ಕೊನೆ ಅವಕಾಶ. ಇವತ್ತು ನೀನು ನನ್ನ ಮಾತು ಕೇಳಲಿಲ್ಲ ಅಂದರೆ ನಿನ್ನ ಸಮಾಧಿನ ನೀನೇ ತೊಡ್ಕೋತೀಯ. ಕಾವೇರಿ ನಿನಗೆ ಮೋಸ ಮಾಡ್ತಿದ್ದಾಳೆ ಕಣೋ, ಫುಲ್. ಎಸ್, ಕಾವೇರಿ ಯಾರನ್ನೇ ಮದುವೆ ಆದ್ರೂ ಅವ್ರ ಜೀವಕ್ಕೆ ಕಂಟಕ ಇದೆ ಅಂತ ಗುರುಗಳು ಹೇಳಿದ್ದಾರೆ. ಅದು ಅವಳ ಜಾತಕದಲ್ಲೇ ಇದೆ ಕಣೋ. ಈ ವಿಷಯ ನಿನಗೆ ಅವಳು ಹೇಳಿದಾಳ? ಇಲ್ಲ ತಾನೆ? ಎಲ್ಲ ನಿನ್ನಿಂದ ಮುಚ್ಚಿಟ್ಟು